ಬಿಜೆಪಿ ಕಾರ್ಯಕರ್ತರ ಮೇಲೆ ಜೆಡಿಎಸ್ ಕಾರ್ಯಕರ್ತರ ಗೂಂಡಾಗಿರಿಯಾಗಿದೆ. ಕಮಲದ ಮತ ಹಾಕಿದ್ದಕ್ಕೆ ಚಪ್ಪಲಿಯಿಂದ ಹೊಡೆದು ದೌರ್ಜನ್ಯ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಗೆ ಮತ ಹಾಕಿದ್ದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಹಲ್ಲೆ ಮಾಡಿದ ಆರೋಪ ಕೇಳಿಬಂದಿದೆ. ಚಪ್ಪಲಿಯಿಂದ ಹೊಡೆದಿದ್ದಾರೆ ಶಾಸಕ ಗೌರಿಶಂಕರ್ ಬೆಂಬಲಿಗರು ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಮಾಜಿ ಶಾಸಕ ಸುರೇಶ್ ಗೌಡ ಇಂತಹದ್ದೊಂದು ಗಂಭೀರ ಆರೋಪ ಮಾಡಿದ್ದಾರೆ. ತುಮಕೂರಿಗೆ ಬರ್ತಾ ಇದ್ದೆ ಕೆಲಸಕ್ಕೋಸ್ಕರ, ತುಮಕೂರಿಗೆ ಬರ್ತಾ ಇದ್ದ. ಅವಾಗ ಯಾಕೆ ಯಾಕೆ ಪಂಚರ್ ಅಂಗಡಿಲಿ ಕುಂತಿದ್ದ ಭೋಗಣ್ಣವ್ರ ಮಗ ಮೂರ್ತಿ ಬಂದ್ಬಿಟ್ಟ, ಏ ಬಾರ ಇಲ್ಲಿ ಅಂದ. ಏನಪ್ಪ ಅಂದಿದ್ದಕ್ಕೆ, ಏನೋ ನೀನು ನಮ್ಮೂರಿಂದ ಓಟ್ಗಳೆಲ್ಲ ಬಿ ಜೆ ಪಿಗೆ ಹಾಕಿಸ್ತೀಯ, ಮತ್ತು ನೀನು ಬಿ ಜೆ ಪಿಗೆ ಮಾಡಿದ್ದೇನು ನಮ್ಮ ಹಂಗಾರೆ ನೀನು ಹೆಂಗೆ ಇದು ಮಾಡ್ತೀಯ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ನು ಹಿಡ್ಕೊಂಡು, ಆಮೇಲೆ ಅಪ್ಪ ಓಡ್ ಬಂದಿದ್ದೋನೇ ಪಟ್ಟು ಹಿಡ್ಕೊಂಡ ಮಗ ಚಪ್ಪಲಿಲಿ ಪಟಪಟ ಎರಡೇಟ್ ಅವ್ರ ಅಪ್ಪ ಭೋಗಣ್ಣ ಮೂರ್ತಿ ಹೊಡೆದ್ಬಿಟ್ಟು, ಏ ನೀನೇನ ಸ್ಟೇಷನ್ ಪಾಷನ್ಗೆ ಏನೋ ಹೋದರೆ ನಿನಗೆ ಜಾತಿ ನಿಂದೇನೆ ಕೇಸ್ ಹಾಕಿಸ್ಬಿಟ್ಟು ನಿನ್ನ ಊರಿಂದ ಬಹಿಷ್ಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಇದನ್ನು ನನ್ನ ಹೆಂಡ್ತಿನೂ ನೂಕ್ಬಿಟ್ಟು ನನ್ನ ನೂಕ್ಬಿಟ್ಟು ತಿರ್ಗಾ ಗಾಡಿನೂ ಕಿತ್ಕೊಂಡ್ರು. ಕಂಪ್ಲೇಂಟ್ ಕೊಡ್ತಾರೆ ಅಂದ್ಬಿಟ್ಟು ತಿರ್ಗಾ ಗಾಡಿ ವಾಪಸ್ ಕೊಟ್ಬಿಟ್ಟು, ಹೋಗ ನಿನಗೆ ಗೊತ್ತೈತೆ ತಿರ್ಗಾ ನೀನು ಸ್ಟೇಷನ್ಗೆ ಹೋದರೆ ನಿನ್ನ ಸಾಯಂಕಾಲಕ್ಕೆ ಊರಿನ ಮುಂದೆನೇ ಕಂಬಕ್ಕೆ ಕಟ್ಟಿ ಹೊಡಿಸ್ತೀನಿ ಅಂದ್ಬಿಟ್ಟು ಜೀವ ಬೆದರಿಕೆ ಹಾಕ್ಬಿಟ್ಟು ಕಳಿಸಿದ್ರು. ದಯವಿಟ್ಟು ಅದಕ್ಕೆ ನಮ್ಮ ಮಾಜಿ ಶಾಸಕರೂ ಎಲ್ಲರೂ ಸೇರ್ಬಿಟ್ಟು ನಮ್ಗೆ ರಕ್ಷಣೆ ಕೊಟ್ಟರೆ ಊರಲ್ಲಿ ಇರ್ತೀವಿಲ್ಲ ಅಂದರೆ ಊರು ಖಾಲಿ ಮಾಡ್ಕೊಂಡು ಕೊಟ್ಟಿದೆ. ಕೊಟ್ಟಿಲ್ಲ, ಅವ್ರು ಕೇಳಿದ್ದಕ್ಕೆ ಇಲ್ಲ ಹೋಗಪ್ಪ ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ತೀವಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದಕ್ಕೆ ಅವ್ರನ್ನ ಇಲ್ಲೇ ಕರೆಸಿ ಮಾತಾಡಿ ಅಂತ ಹೋಗಿ ಅಂತ ಹೇಳಿ ಅಂದ್ರೆ ನಮ್ದು ಇಸ್ಕೊಂಡ್ರು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿಸ್ತೀವಿ ಅಂದ್ಬಿಟ್ಟು ಕ್ವಾರಂಟೇಷನ್ ಕೊಟ್ಟಿದ್ವಿ. ಕೋರ ನಮ್ಗೆ ಅದೇ ಬರ್ದ್ಕೊಟ್ಟಿದ್ವಿ, ಕ್ವಾರಂಟೇಷನ್ ಕೊಟ್ಟಿದ್ವಿ. ಇವತ್ತು ಏನಾಗಿದೆ ಅಂದರೆ ಪೊಲೀಸ್ನವರು ಅವ್ರ ಜೊತೆ ಶಾಮೀಲ್ ಆಗಿಬಿಟ್ಟಿದ್ದಾರೆ. ನಾವು ಯಾವುದೇ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಟ್ಟಿದ್ದಂಗೆ ಅವ್ರಿಗೆ ಫೋನ್ ಮಾಡಿದ್ವಿ. ಅವರು ಕರೆಸ್ತೀವಪ್ಪ ಮಾತಾಡಿರೋಂತೆ ಬಗೆಹರಿಸ್ಕೊಂಡಿರೋಂತ ಹೋಗಿ ಇಲ್ಲ ರಿಜಿಸ್ಟರ್ ಮಾಡಿದ್ವಿ ಈಗ ಹೋಗಿ ಕೊಟ್ಬಿಟ್ಟು.